ಹಲೋ ಆ್ಯಂಡ್ ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಡೇವಿಲ್ ಟೆಕ್. ಈ ವಿಡಿಯೋದಲ್ಲಿ ಓಲಾ S1 ಪ್ರೋನ ರಿವ್ಯೂ ಮಾಡ್ತಾಯಿದ್ದೀನಿ. ತಡ ಮಾಡದೆ ವಿಡಿಯೋ ಶುರು ಮಾಡಿಬಿಡೋಣ. ಸೊ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಒಳ್ಳೆ ಕಂಟೆಂಟ್ ಬರೋದಿದೆ. ಲೆಟ್ಸ್ ಗೋ. ಹಲೋ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ನಾನಿದ್ದೀನಿ ಇವಾಗ ಎಲೆಕ್ಟ್ರಾನಿಕ್ ಸಿಟಿ ಹತ್ರ. ಸೊ ಇದು ಓಲಾ S1 Pro. ಸದ್ಯಕ್ಕೆ ನಾರ್ಮಲ್ ಮೋಡಲ್ಲಿ ಅಷ್ಟೇ ಓಡಿಸ್ತಾ ಇದ್ದೀನಿ. ನಾರ್ಮಲ್ ಮೋಡಲ್ಲಿ ಒಂದು 80 km/h ತನಕ ರೀಚ್ ಆಗುತ್ತೆ. ಓಲಾ S1 Pro ಅಲ್ಲಿ ಕ್ರೂಸ್ ಕಂಟ್ರೋಲ್ ಇದೆ. ಕ್ರೂಸ್ ಕಂಟ್ರೋಲ್ ಅಂದರೆ ಈ ಬಟನ್ನು, ಇದು ರಿವರ್ಸ್ ಬಟನ್ ಕೂಡ, ಕ್ರೂಸ್ ಕಂಟ್ರೋಲ್ ಬಟನ್ ಕೂಡ. ಇದನ್ನು ನೀವು ಜಸ್ಟ್ ಒಂದು ಕಾನ್ಸ್ಟೆಂಟ್ ಸ್ಪೀಡಲ್ಲಿ ಹೋಗಬೇಕಾದ್ರೆ ಜಸ್ಟ್ ಒಂದು ಸಲ ಪ್ರೆಸ್ ಮಾಡಿದ್ರೆ ಇವಾಗ ಕ್ರೂಸ್ ಮೋಡಲ್ಲಿ ಹೋಗುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು, ನಾನು ಆಕ್ಸಿಲೇಟರ್ ಬಿಟ್ಬಿಟ್ಟಿದ್ದೀನಿ. ಇವಾಗ ಅದ್ರ ಪಾಡಿಗೆ ಅದು ಒಂದೇ ಕಾನ್ಸ್ಟೆಂಟ್ ಸ್ಪೀಡಲ್ಲಿ ಹೋಗ್ತಾ ಇದೆ. ಸೊ 42 ಅಂದರೆ 42 ಅಲ್ಲೇ ಹೋಗ್ತಾ ಇರುತ್ತೆ, 41, 42 ಅಲ್ಲಿ ಹೋಗ್ತಾ ಇರುತ್ತೆ. ಸೊ ನೀವು ಲಾಂಗ್ ರೈಡ್ ಏನಾದ್ರು ಹೋಗ್ತಾ ಇದ್ದರೆ, ರೋಡ್ ಸಿಗ್ತಾ ಇದೆ, ಫುಲ್ ಹೈವೇ ಅಂತ ಏನಾದ್ರು ಇದ್ದರೆ, ಅಲ್ಲಿ ಈ ಕ್ರೂಸ್ ಕಂಟ್ರೋಲ್ ಮೋಡ್ ತುಂಬ ಯೂಸ್ ಆಗುತ್ತೆ. ಜಸ್ಟ್ 40 ನೀವು ಆಲ್ಮೋಸ್ಟ್ 80 ಹೋಗ್ಬೇಕಾದ್ರೂ ಹಾಕೊಬೋದು. ಮತ್ತು ಇದು ಹೈ ಬೀಮ್, ಲೋ ಬೀಮ್, ಇದು ಇಂಡಿಕೇಟರ್, ಇದು ರೈಟ್ ಇಂಡಿಕೇಟರ್, ಮತ್ತು ಇದು ಹಾರ್ನ್ ಒಂದು ರೇಂಜ್ಗೆ ಪರವಾಗಿಲ್ಲ. ಇವಾಗ ಆಫ್ ಆಯ್ತು ನೋಡಿ, ಬ್ರೇಕ್ ಹಿಡಿದೆ, ಕ್ರೂಸ್ ಮೋಡ್ ಆಫ್ ಆಯಿತು. ಸೊ ಇದು ಓಲಾ S1 ಪ್ರೋನ ಫೀಚರ್. ಮತ್ತು ಇದು ಮೋಡ್ ಚೇಂಜ್ ಮಾಡೋ ಬಟನ್ ಇದು. ಸೊ ಸದ್ಯಕ್ಕೆ ನಾರ್ಮಲ್ ಮೋಡ್ ಇದೆ. ಇದನ್ನು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಎಕೋ ಮೋಡ್ ಆಗುತ್ತೆ. ಎಕೋ ಮೋಡಲ್ಲಿ ಗಾಡಿ ಅಷ್ಟೊಂದು ಸ್ಪೀಡಲ್ಲಿ ಹೋಗಲ್ಲ. ಸೊ ಎಕೋ ಮೋಡಲ್ಲಿ ಮ್ಯಾಕ್ಸಿಮಮ್ ಸ್ಪೀಡು 43, 42 ಹಂಗೋಗುತ್ತೆ. ಸೊ ಎಕೋ ಮೋಡಲ್ಲಿ ನಿಮಗೆ ಪವರ್ ಸಿಗೋಲ್ಲ, ಲೈಕ್ ಅಷ್ಟೊಂದು ಪವರ್ ಸಿಗೋಲ್ಲ. ಡೌನ್ ಇದ್ರೂ ಓಕೆ, ಅಪ್ ಇರಬಾರ್ದು ರೋಡು. ಫ್ಲ್ಯಾಟ್ ಆಗಿರೋ ರೋಡಲ್ಲಿ ಆರಾಮಾಗಿ ಓಡಿಸ್ಬೋದು ಇದು. ಇವಾಗ ಎಕೋ ಮೋಡಲ್ಲೇ ಪಿಕಪ್ ಹೋಗ್ತಾ ಇರೋದು. ಸೊ ಈ ರೋಡ್ ಏನು ಅಷ್ಟೊಂದು ಕಷ್ಟ ಅನಿಸ್ತಲ್ಲ, ಅದಕ್ಕೆ ಆರಾಮಾಗಿ ಹೋಗ್ತಾ ಇದೆ. ಸೊ ಮತ್ತೆ ಇದನ್ನು ಒಂದು ಸಲ ಪ್ರೆಸ್ ಮಾಡಿದ್ರೆ ಇವಾಗ ನಾರ್ಮಲ್ ಮೋಡ್ ಬಂತು ನೋಡಿ. ಸೊ ಇದು ನಾರ್ಮಲ್ ಮೋಡ್ ಸಿಕ್ಕಾಪಟ್ಟೆ ಪಿಕಪ್ ಇರುತ್ತೆ. ಸಿಕ್ಕಾಪಟ್ಟೆ ಪಿಕಪ್ ಅಂದರೆ ಮ್ಯಾಕ್ಸಿಮಮ್ ಸ್ಪೀಡ್ ಬಂದುಬಿಟ್ಟು 80 ಹೋಗುತ್ತೆ ಇದು ನಾರ್ಮಲ್ ಮೋಡಲ್ಲಿ. ಸೊ 81 ಹೋಗಿ ಹಂಗೆ ಕಟ್ ಆಫ್ ಆಗುತ್ತೆ. ಆಮೇಲೆ ಪವರು, ಪೀಕ್ ಪರ್ಫಾರ್ಮೆನ್ಸು ಎಲ್ಲ ಚೆನ್ನಾಗಿದೆ. ನನಗೆ ಬಂದಿದ್ದು ಆನ್ ರೋಡ್ ಪ್ರೈಸ್ ಇದು 1,28,000. ಸೊ ಆನ್ ರೋಡ್ ಅಂದರೆ ಇನ್ಶೂರೆನ್ಸು, ಆನ್ ರೋಡ್ ಎಲ್ಲ ಸೇರಿ 1,28,000. ಸೊ ಇದು 1,28,000 ಬಿತ್ತು ನನಗೆ ಆನ್ ರೋಡ್ ಪ್ರೈಸ್. ಈ ದಿವಾಲಿ ಫೆಸ್ಟಿವಲ್ ಆಫರಲ್ಲಿ ತೊಗೊಂಡಿರೋದು. ಅಂದರೆ ನಾರ್ಮಲಾಗಿ ತೊಗೋಬೇಕಾದ್ರೆ 1,50,000 ಆಗ್ತಾಯಿತ್ತೇನೋ, ಒಂದು 15,000 - 20,000 ಕಮ್ಮಿ ಮಾಡಿದ್ದಾರೆ ಅಂತ ತೊಗೊಂಡೆ. ಇದು ಜಾಸ್ತಿ ರೇಂಜ್ ಕೊಡುತ್ತೆ ಅಂತ ಕೇಳಿದ್ದೀನಿ. ಅಂದರೆ ಈ ರೇಂಜ್ ಟೆಸ್ಟ್ ಅಂತ ಮಾಡಿಲ್ಲ ನಾನು ಇದುವರೆಗೂ. ಬಟ್ ಒಂದು 120, 130 ಹಂಗೆ ರೇಂಜ್ ಕೊಡುತ್ತೆ ಅಂತಲೂ ಕೇಳಿದ್ದೀನಿ. ಕರೆಕ್ಟಾಗಿ ಓಡಿಸಿದ್ರೆ ಕೆಲವರಿಗೆ 100 ಕೊಡುತ್ತೆ ಅಂತಲೂ ಕೇಳಿದ್ದೀನಿ. ಸೊ ರೇಂಜ್ ಬಂದುಬಿಟ್ಟು ಎಲ್ಲ ಯೂಸರ್ಸ್ ಹತ್ರ ತುಂಬ ಡಿಫರ್ ಆಗುತ್ತೆ. ಎಲ್ಲರೂ ಕಾನ್ಸ್ಟೆಂಟಾಗಿ ಯಾವುದು ಇದೇ ಇಷ್ಟೇ ಕೊಡುತ್ತೆ ಅಂತ ಯಾರು ಹೇಳ್ತಾ ಇಲ್ಲ. ಒಂದು 100 ಮೇಲೆ ಕೊಡೋದಂತೂ ಗ್ಯಾರಂಟಿ, ಅದು ನಾರ್ಮಲ್ ಮೋಡಲ್ಲಿ. ಸೊ ಎಕೋ ಮೋಡಲ್ಲಿ ಓಡಿಸೋಕೆಂದರೆ ನೀವು ಒಂದು 140 ಹಂಗೆ ಮಾಡ್ಬೋದು. ಕೆಲವರಿಗೆ 160 ಕೂಡ ಬಂದಿದೆ. ಸೊ ಈಗ ಸದ್ಯಕ್ಕೆ ಎಕೋ ಮೋಡ್ ಹಾಕ್ಕೊತೀನಿ. ಸೊ ಈ ರೋಡು ಫುಲ್ಲು ಫ್ಲ್ಯಾಟ್ ಇರೋದ್ರಿಂದ ಎಕೋ ಮೋಡಲ್ಲಿ ಸ್ಲೋ ಆಗಿ ಹೋಗಂಗಿದ್ರೆ ಆರಾಮಾಗಿ ಹೋಗ್ಬೋದು. ಈ ಥರ ರೋಡ್ಗಳಲ್ಲಿ ಸ್ಲೋ ಆಗಿ ಹೋಗಂಗಿದ್ರೆ ಎಕೋ ಮೋಡ್ ಹಾಕ್ಕೊಂಡ್ರೆ ಒಳ್ಳೆಯದು. ಮತ್ತು ಈ ಕಲರ್ ಬಂದುಬಿಟ್ಟು ನಾನೇ ಚೂಸ್ ಮಾಡಿದ್ದು. ಆ್ಯಕ್ಚುಲಿ ಎಲ್ಲ ಮ್ಯಾಟ್ ಫಿನಿಶ್ ಕಲರೇ ಬರ್ತಾ ಇರೋದು ಈ S1 Pro ಅಲ್ಲಿ. ಬೇರೆ S1 Air ಮತ್ತು S1 X ಇದೆಯಲ್ಲ, ಅದರಲ್ಲಿ ಡಬಲ್ ಕಲರು ಮತ್ತು ಬೇರೆ ಥರ ಕಲರ್ ಬರ್ತಾ ಇದ್ದಾವೆ. ರೆಡ್ಡು, ಆರೆಂಜು, ಯೆಲ್ಲೋ ಈ ಥರ. ಇದರಲ್ಲಿ ಬರೀ 6 ಕಲರ್ ಇರೋದು. ಆ 6 ಕಲರನ್ನು ಇದೊಂದು ಚೆನ್ನಾಗಿರುತ್ತೆ, ಲೈಕ್ ಅಟ್ರಾಕ್ಟಿವ್ ಆಗಿರುತ್ತೆ ಅಂತ ತೊಗೊಂಡೆ ಅಷ್ಟೇ ಈ ಕಲರು. ಇದು ನಾರ್ಮಲ್ ಮೋಡಲ್ಲಿ ಅರೌಂಡ್ 80 ಸ್ಪೀಡ್ ಹೋಗುತ್ತೆ. ಸ್ಪೋರ್ಟ್ ಮೋಡಲ್ಲಿ ಒಂದು 100, 90 ಹಂಗೆ ಹೋಗುತ್ತೆ, 95 to 100. ಮತ್ತು ಹೈಪರ್ ಮೋಡಲ್ಲಿ 120 ಅಂತ ಅವ್ರು ಹೇಳ್ತಾ ಇದ್ದಾರೆ. ಅರೌಂಡ್ 116 ತನಕ ಹೋಗುತ್ತೆ ಹೈಪರ್ ಮೋಡಲ್ಲಿ. ಸೊ ಹೈಪರ್ ಮೋಡು, ನಾರ್ಮಲ್ ಮೋಡು ಮತ್ತು ಸ್ಪೋರ್ಟ್ಸ್ ಮೋಡು, ಎಕೋ ಮೋಡು, ಈ ಥರ 4 ಮೋಡ್ ಇರ್ತವೆ ಇದರಲ್ಲಿ.
ಇವಾಗ ಸದ್ಯಕ್ಕೆ ಗಾಡಿ ಇನ್ನೂ 2000 ಕಿಲೋಮೀಟ್ರ್ ಓಡಿಲ್ಲ, ಅದಕ್ಕೆ ಅವರು ಸ್ಪೋರ್ಟ್ಸ್ ಮೋಡ್ ಮತ್ತು ಹೈಪರ್ ಮೋಡ್ನ ಡಿಸೇಬಲ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಯೂಸ್ ಮಾಡಬೇಡಿ, ಒಂದು 2000 ಕಿಲೋಮೀಟ್ರ್ ಹೋಗಂಟ. ಏನಾದ್ರು ಗ್ಲಿಚಸ್ ಏನಾದ್ರು ಇದ್ದರೆ ಅಲ್ಲಿವರೆಗೂ ಗೊತ್ತಾಗ್ಬಿಡುತ್ತೆ. ನೀವು ಡೈರೆಕ್ಟಾಗಿ ಹಂಗೆ ಯೂಸ್ ಮಾಡಿದ್ರೆ ಅದು ಬ್ಯಾಟ್ರಿ ಮತ್ತು ಮೋಟರ್ ಪರ್ಫಾರ್ಮೆನ್ಸ್ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ ಶೋರೂಮ್ ಅವ್ರು ಹೇಳಿದ್ರು. ಸೊ ಅದಕ್ಕೆ ನಾನು ಇನ್ನೂ ಸ್ವಿಚ್ ಮಾಡಿಲ್ಲ ಸ್ಪೋರ್ಟ್ಸ್ ಮೋಡ್ಗೆ. ನಮ್ಮ ಸಿಲ್ಕ್ ಬೋರ್ಡು ಎಲೆಕ್ಟ್ರಾನಿಕ್ ಸಿಟಿ ಅಂದರೆ ಟ್ರಾಫಿಕ್ ಇದ್ದೇ ಇದಿದೆ. ಏನು ಗುರು ಇದು, ಬೆಂಗಳೂರಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಟ್ರಾಫಿಕ್ ಕೂಡ ಹಂಗೇ ಜಾಸ್ತಿ ಆಗ್ತಾಯಿದೆ. ಸೊ ಅರೌಂಡ್ 200 ಕಿಲೋಮೀಟ್ರ್ ಓಡಿದೆ ಗಾಡಿ ಇವಾಗ, ಜಸ್ಟ್ 208 ಕಿಲೋಮೀಟರ್ಸ್ ಅಷ್ಟೇ. ನೋಡಿ ಇಲ್ಲೊಂದು ಓಲಾ ಹೋಗ್ತಾಯಿದೆ, ಅದು ಓಲ್ಡ್ ಜನ್ರೇಷನ್. ಸೊ ನಾನೇನು ಇದು ಓಡಿಸ್ತಾ ಇದ್ದೀನಲ್ಲ, ಇದು ಜೆನ್ 2. ನನ್ನ ಮುಂದೆ ಹೋಗ್ತಾಯಿದೆ ನೋಡಿ, ಇದು ಜೆನ್ 1 ಓಲಾ. ಅಂದರೆ ಫಸ್ಟ್ ಲಾಂಚ್ ಆಗಿದ್ದು ಓಲಾ ಅದೇ. ತುಂಬ ಇಶ್ಯೂಗಳು ಬಂದಿತ್ತು ಆ ಓಲಾದಲ್ಲಿನೇ. ಹಾಗಂತ ಜೆನ್ 2 ಅಲ್ಲಿ ಇಶ್ಯೂಗಳು ಬಂದಿಲ್ಲ ಅಂತಲ್ಲ, ಜೆನ್ 2 ಅಲ್ಲೂ ತುಂಬ ಇಶ್ಯೂಗಳು ಬಂದಿದ್ದಾವೆ. ಕಂಪೇರ್ ಟು ಜೆನ್ 1, ಜೆನ್ 2 ಅಲ್ಲಿ ಸ್ವಲ್ಪ ಕಮ್ಮಿ ಇಶ್ಯೂಗಳು ಬಂದಿದ್ದಾವೆ. ಇದು ಆ್ಯಕ್ಚುಲಿ ರೇಂಜ್ ಅಷ್ಟೊಂದು ಪ್ರಾಬ್ಲಮ್ ಆಗ್ತಾಯಿಲ್ಲ, ಮತ್ತು ತುಂಬ ಜನಗಳಿಗೆ, ತುಂಬ ಯೂಸರ್ಗೇನು ಅಷ್ಟೊಂದು ಪ್ರಾಬ್ಲಮ್ ಆಗಿಲ್ಲ ಅಂತ ಕೇಳ್ಪಟ್ಟಿದ್ದೀನಿ. ನಾನು ಹೋಗ್ತಾ ಏನಾದ್ರು ಇಶ್ಯೂ ಬಂದರೆ ಅಪ್ಡೇಟ್ ಮಾಡ್ತೀನಿ. ಸ್ಟೇ ಟ್ಯೂನ್. ಸೊ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋಣ. ಓಲಾ ಗಾಡಿ ಇದು ಕಂಪ್ಲೀಟು ಪ್ಲಾಸ್ಟಿಕ್ಕು. ಸೊ ಎಂಟೈರ್ ಬಾಡಿ ಪಾರ್ಟ್ಸ್ ಪ್ಲಾಸ್ಟಿಕ್ಕು. ಚಾಸಿಸ್ ಬಿಟ್ಟರೆ ಆ ಚಾಸಿ ಅಷ್ಟೇ ಕಬ್ಬಿಣದಿಂದ ಮಾಡಿದ್ದಾರೆ, ಅದು ಅಲ್ಯೂಮಿನಿಯಮು ಅಲ್ಲ. ಏತರಲ್ಲಿ ಅಲ್ಯೂಮಿನಿಯಂ ಬಾಡಿ ಅಂತ ಕೇಳಿದ್ದೀನಿ, ಆದರೆ ಓಲಾದಲ್ಲಿ ಅಲ್ಯೂಮಿನಿಯಂ ಬಾಡಿ ಅಲ್ಲ ಅದು. ಸೊ ಕಂಪ್ಲೀಟ್ ಐರನ್, ಮೆಟಲ್ ಮತ್ತು ಅಲಾಯ್ ಮೆಟಲ್ನ ಯೂಸ್ ಮಾಡಿರೋದು ಅವರು. ಮತ್ತು ಒಂದಂತೂ ನಿಜ, ಈ ಗಾಡಿದು ಹಿಂದ್ಗಡೆ ಇದೆಯಲ್ಲ ನಂಬರ್ ಪ್ಲೇಟ್, ಹಂಗೆ ಎಗರೋಗ್ಬಿಡುತ್ತೆ ಅದು. ಅಷ್ಟು ವರ್ಸ್ಟ್ ಕ್ವಾಲಿಟಿ. ಯಾಕಂದರೆ ಮುಂದೆ ಇಲ್ಲಿ ನೋಡ್ಬೋದು ನೀವು, ಅವ್ರದ್ದು ನಂಬರ್ ಪ್ಲೇಟ್ ಹಂಗೆ ಎಗರೋಗ್ಬಿಟ್ಟಿದೆ. ಸೊ ಆ ನಂಬರ್ ಪ್ಲೇಟ್ಗೆ ಏನಾದರೂ ಇದು ಮಾಡಬೇಕಾಗುತ್ತೆ, ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ ನಂಬರ್ ಪ್ಲೇಟ್ನ ನಾವು. ಓವರಾಲ್ ಅಂದರೆ ಗಾಡಿ ವೆಯ್ಟು ತುಂಬಾ ಇದೆ. ಅದು ಹೇಗೆ ಪ್ಲಾಸ್ಟಿಕ್ ಹಾಕಿ ಅದೆಷ್ಟೊಂದು ವೆಯ್ಟ್ ಬಂದಿದೆ ಅಂತ ನನಗೂ ಗೊತ್ತಿಲ್ಲ. ಒಂದು 160 kg ಅಂತ ಅವ್ರು ಕ್ಲೈಮ್ ಮಾಡ್ತಾಯಿದ್ದಾರೆ ಈ ಗಾಡಿ ವೆಯ್ಟು. ಸೊ ಬೇರೆ ಗಾಡಿಗಳು ತುಂಬ ಲೈಟ್ ವೆಯ್ಟ್ ಆಗಿರ್ತವೆ, ಬಟ್ ಈ ಗಾಡಿ ಪ್ಲಾಸ್ಟಿಕ್ ಬಾಡಿ ಇದ್ರೂ ಇಷ್ಟೊಂದು ವೆಯ್ಟ್ ಇದೆ. ಅದೇ ನಂಗೆ ಶಾಕು. ಮೋಸ್ಟ್ಲಿ ಇದ್ರ ಬ್ಯಾಟ್ರಿ ಪ್ಯಾಕು, ಇದ್ರ ಮೋಟ್ರೇ ಅಷ್ಟು ವೆಯ್ಟ್ ಇರ್ಬೋದಾ. ಈ ಗಾಡಿನ ಯಾರು ತೊಗೋಬೇಕು, ಎಂಥವ್ರು ತೊಗೋಬೇಕು ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್, ಮನೇಲಿ ಒಂದು ಆಲ್ರೆಡಿ ಸೆಕೆಂಡ್ ಗಾಡಿ ಇರಬೇಕು, ಒಂದು ಗಾಡಿ ಇರಬೇಕು. ಇದು ಎಲೆಕ್ಟ್ರಿಕ್ ಗಾಡಿ ಆಗೋದ್ರಿಂದ ಇದ್ರದ್ದು ರೇಂಜ್ ಅಂತ ಇರುತ್ತೆ. ಸೊ ಇಷ್ಟೇ ಕಿಲೋಮೀಟ್ರ್ ಹೋಗುತ್ತೆ, ಇಷ್ಟೇ ಕಿಲೋಮೀಟ್ರ್ ಬರುತ್ತೆ ಅಂತ ರೇಂಜ್ ಇರುತ್ತೆ. ನೀವು ಅದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ಎತ್ಕೊಂಡು ಹೋಗಬೇಕಾಗುತ್ತೆ ಗಾಡಿನ. ಸೊ ಮ್ಯಾಕ್ಸಿಮಮ್ ನೀವು ಒಂದು ಮನೆಯಿಂದ ಒಂದು 50 ಕಿಲೋಮೀಟ್ರ್ ಅಷ್ಟು ದೂರ ಹೋಗಿ ಹಂಗೆ ವಾಪಸ್ ನೋಡಬೇಕು. ಸೊ ನೀವು ಅದಕ್ಕಿಂತ ಜಾಸ್ತಿ ಹೋಗ್ತೀನಿ ಅಂದರೆ ಚಾರ್ಜಿಂಗ್ ಪಾಯಿಂಟ್ ಇದೆಯಾ ಅಂತ ನೋಡ್ಕೋಬೇಕಾಗುತ್ತೆ. ಯಾವಾಗಲೂ ಚಾರ್ಜರ್ ಕ್ಯಾರಿ ಮಾಡೋದು ಒಳ್ಳೆಯದು. ಯಾಕಂದರೆ ಇನ್ ಕೇಸು ಎಲ್ಲಾದರೂ ಬ್ರೇಕ್ ಡೌನ್ ಆಯಿತು, ಗ್ಲಿಚಸ್ಸಿಂದ 30% ಇದಾಗಲೇ ಆಫ್ ಆಗಿಬಿಡ್ತೋ, ಅಥವಾ ಏನೋ ಆ ಥರ ಇಶ್ಯೂ ಬಂದರೆ ನೀವು ಚಾರ್ಜ್ ಹಾಕೊಂಡ್ಬಿಡ್ಬೋದು. ಸೊ ಸದ್ಯಕ್ಕೆ ಇದು ಕೋರಮಂಗಲ, ಇಲ್ಲಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದ್ದೇ ಇರುತ್ತೆ. ಮತ್ತು ಟ್ರಾಫಿಕಲ್ಲಿ ನೀವು ಬಂಪರ್ ಟು ಬಂಪರ್ ಓಡಿಸ್ಬೇಕಾದ್ರೆ ಸ್ಕ್ರ್ಯಾಚಸ್ಸು ಇಲ್ಲ ಹಿಂದೆಯಿಂದ ಬಂದು ಕುದ್ಬಿಡೋದು ಆ ಥರ ಏನಾರು ಆದರೆ ಗಾಡಿ ಸ್ಕ್ರ್ಯಾಚಸ್ ಬಿಡೋದು ಮತ್ತು ಬ್ರೇಕ್ ಆಗೋದು ಚಾನ್ಸಸ್ಸು ತುಂಬ ಇರುತ್ತೆ. ಸೊ ಅದಕ್ಕೆ ಕ್ರ್ಯಾಶ್ ಗಾರ್ಡ್ ಅಂತ ಒಂದು ಬರುತ್ತೆ, ಅದನ್ನು ಹಾಕ್ಸ್ಬಿಡ್ಬೇಕು. ಸೊ ಯಾರು ಗುದ್ದಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಸೇಫ್ಟಿ ಇರುತ್ತೆ. 100% ಸೇಫ್ ಅಂತ ಇಲ್ಲ, ಒಂದು 50% ಅದು ಕಮ್ಮಿ ಮಾಡುತ್ತೆ. ನೋಡಿ ಹಿಂಗೆ ನುಗ್ತಾಯಿದ್ರೆ ಹಂಗೆ ಸ್ಕ್ರ್ಯಾಚಸ್ ಅಂತೂ ಬಿದ್ದೇ ಬರ್ತವೆ ಗಾಡೀಲಿ. ನೀವು ಟ್ರಾಫಿಕಲ್ಲಿ ಏನಾದ್ರು ಓಡಿಸ್ಬೇಕಾದ್ರೆ ಪಿಕಪ್ ಅಂತ ಇದೆ, ಟ್ರಾಫಿಕಲ್ಲಿ ಚೆನ್ನಾಗಿ ಹೋಗುತ್ತೆ. ನೀವು ಪಿಕಪ್ ಇಲ್ಲ, ಮುಂದೆ ಹೋಗಲ್ಲ ಅನ್ನೋ ಕ್ವಶನ್ನೇ ಇಲ್ಲ. ಹಂಗೆ ಆಕ್ಸಿಡೆಂಟ್ ಕೊಡ್ತಿದ್ದಂಗೆ ಎಗರ್ಕೊಂಡು ಹೋಗ್ತಾ ಇರುತ್ತೆ. ಸೊ ಓವರಾಲ್ ಒಂದು ಪೆಟ್ರೋಲ್ ಗಾಡಿಗಿಂತನೂ ಬೆಸ್ಟ್ ಪರ್ಫಾಮೆನ್ಸ್ ಇದೆ ಹೇಳ್ಬೇಕಂದ್ರೆ. ಆ್ಯಕ್ಟಿವಾ 5G 6G
ಆಕ್ಸೆಸ್ 125 ಅಷ್ಟು ಅದಕ್ಕಿಂತನೂ ಒಳ್ಳೆ ಪರ್ಫಾಮೆನ್ಸ್ ಇದೆ. ಲೈಕ್ ಅರೌಂಡ್ ಎಂಟ್ರಾಕ್ ಅಂದ್ಕೊಳ್ಳಿ, ಟಿ ವಿ ಎಸ್ ಎಂಟ್ರಾಕ್ ಅಂತ ರೇಸಿಂಗ್ ಎಡಿಷನ್ ಬರ್ತಾಯಿತ್ತಲ್ಲ ಆ ಥರ. ಸೊ ಇದು ಜಸ್ಟ್ ಫಸ್ಟ್ ಫ್ಯೂ ಡೇಸ್ ಆಗಿದೆ ಅಷ್ಟೇ ತೊಗೊಂಡು ನಾನು. ಇನ್ನೂ ಏನು ಇಶ್ಯೂಗಳು ಬಂದಿಲ್ಲ. ಅವಾಗವಾಗ ಹ್ಯಾಂಗ್ ಅಂತೂ ಆಗ್ತಾಯಿದೆ. ಅಂದರೆ ಹ್ಯಾಂಗ್ ಅಂದರೆ ಒಂದು ಸಲ ಆಗಿದೆ ಇದುವರೆಗೂ. ತೊಗೊಂಡೊಂದು 10-15 ದಿನ ಆಯಿತು. ಸೊ ಇದುವರೆಗೂ ಒಂದು ಸಲ ಸ್ಕ್ರೀನ್ ಹ್ಯಾಂಗ್ ಆಗಿದೆ. ಅದು ಬಿಟ್ಟರೆ ಇದುವರೆಗೂ ಏನು ಇಶ್ಯೂನೂ ಬಂದಿಲ್ಲ. ಅವ್ರು ರೆಕಮೆಂಡ್ ಮಾಡೋದೇನೆಂದರೆ ರೀಬೂಟ್ ಮಾಡಿ ಅಂತ. ಲೈಕ್ ಒಂದು 2-3 ದಿನಕ್ಕೊಂದು ಸಲ ರೀಬೂಟ್ ಮಾಡಿ, ಅದು ಏನೇ ಗ್ಲಿಚಸ್ ಇದ್ದರೂ ಅದು ರಿಸಾಲ್ವ್ ಆಗುತ್ತೆ. ಮತ್ತು ಓ ಎಸ್ ಅಪ್ಡೇಟ್ನ ಫಸ್ಟು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಅಪ್ಡೇಟ್ ಮಾಡ್ಬೋದಂತ ಕೇಳಿಬಿಟ್ಟು ಓ ಎಸ್ ಅಪ್ಡೇಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಇವಾಗ ಮೂವ್ ಓ ಎಸ್ 4.0.2 ಏನೋ ಇದೆ ವರ್ಷನ್. ಇದು ಕಂಪ್ಲೀಟ್ ಡಿಜಿಟಲ್ ಗಾಡಿ. ಇದು ಏನು ಮ್ಯಾನ್ಯುವಲ್ ಆಗಿಲ್ಲ. ಇದು ಬಟನ್ ಕೂಡ, ಇದು ಬಟನ್ನು ಹಾರ್ನ್ದು ಈ ಬಟನ್ ಇದಷ್ಟೇ. ಅದು ಬಂದುಬಿಟ್ಟು ನಮ್ಮದು ಹೆಂಗಿದೆ ಅಂದರೆ ಅದು ಬಟನ್ನೇ, ಆದರೆ ಹಾರ್ನ್ ಮಾಡಿದ ತಕ್ಷಣ ಹಾರ್ನ್ ಆಗುತ್ತೆ. ಇಲ್ಲಿ ಸ್ವಲ್ಪ ಡಿಲೇ ಇದೆ. ನಾನು ಈ ಬಟನ್ ಪ್ರೆಸ್ ಮಾಡಿದ್ರೆ ಇಮಿಡಿಯೇಟಾಗಿ ಅಲ್ಲಿ ಹಾರ್ನ್ ಆಗ್ತಾಯಿಲ್ಲ. ಲೈಕ್ ಜಸ್ಟ್ ಒಂದು ಮಿಲಿ ಸೆಕೆಂಡ್ ಅಷ್ಟು ಡಿಲೇ ಇದೆ. ಲೈಕ್ ಮಿಲಿ ಸೆಕೆಂಡ್ ಅಂದರೆ ಒಂದು 20 ಮಿಲಿ ಸೆಕೆಂಡ್ ಅಷ್ಟು ಡಿಲೇ ಅಂತೂ ಇದೆ ನಾನು ನೋಡಿರೋ ಪ್ರಕಾರ. ಮತ್ತು ಹಿಂದ್ಗಡೆ ಬ್ರೇಕ್ಸು ಅಷ್ಟೇ, ಬ್ರೇಕ್ ಲೈಟು ಅಷ್ಟೇ. ಬ್ರೇಕ್ ಇಡಿದ ತಕ್ಷಣ ಹತ್ತಲ್ಲ ಲೈಟು, ಒಂದು ಅರ್ಧ ಸೆಕೆಂಡ್ ಡಿಲೇ ಆಗೋಗುತ್ತೆ. ಅಂದರೆ ಇದು ಡಿಜಿಟಲ್ ಆಗಿರೋದ್ರಿಂದ ಅದು ಓ ಎಸ್ ಯಾವ ಥರ ಪರ್ಫಾರ್ಮ್ ಇದೆಯಲ್ಲ ಅದು ಮ್ಯಾಟ್ರ್ ಆಗುತ್ತೆ. ಇಲ್ಲಿ ಯಾರೋ ಬೆಂಕಿ ಹಾಕ್ಬಿಟ್ರೋ, ಎಲ್ಲೋ ನಿಂತೋಯ್ತೋ ಅಂತ ಯಾರೋ ಸುಟ್ಟಾಕ್ಬಿಟ್ರೋ, ಇದೆಲ್ಲ ಕೇಳಿರ್ತೀರಲ್ಲ. ಆದ್ರೂ ಓಲಾನೇ ಯಾಕೆ ಜನ ತೊಗೊತಾ ಇದ್ದಾರೆ, ಓಲಾನೇ ಯಾಕೆ ನಾನು ತೊಗೊಂಡಿದ್ದೀನಿ. ಅಲ್ಲಿ ನೋಡಿ ಇನ್ನೊಂದು ಓಲಾ ಮುಂದೆ ಹೋಗ್ತಾ ಇದೆ. ಸೊ ರೋಡ್ಗೂ ಒಂದೊಂದು ಓಲಾ ಇದ್ದಾವೆ ಇವಾಗ. ಅಂದರೆ ಇದ್ರದ್ದು ರೇಂಜ್ ಕಂಡ್ರಿ. ಯಾಕೆ ಅಂದರೆ ಇದ್ರ ರೇಂಜ್ ಮ್ಯಾಕ್ಸಿಮಮ್ ಜನ ತೊಗೊಳ್ಳೋದೇ ಇದ್ರ ರೇಂಜು. ಸೊ ಅಟ್ಲೀಸ್ಟ್ ಹೆಂಗೋ ಅಮ್ಮಮ್ಮ ಅಂದ್ರೂ 100 ಕಿಲೋಮೀಟ್ರ್ ಬಂದುಬಿಡುತ್ತೆ. ಬೆಂಗಳೂರು ಈ ಮೂಲೆಯಿಂದ ಆ ಮೂಲೆಗೆ ಆರಾಮಾಗಿ ಹೋಗ್ಬಿಡ್ಬೋದು, ಬಂದುಬಿಡ್ಬೋದು. ಸೊ ಬೆಂಗಳೂರಲ್ಲಿ ಫಾರ್ ಎಕ್ಸಾಂಪಲ್ ನೀವು ನೆಲಮಂಗಲ ಹತ್ರ ಇದ್ರೂ ನೀವು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಿ ಬಂದುಬಿಡ್ಬೋದು, ಅಷ್ಟು ರೇಂಜ್ ಇರುತ್ತೆ ಇಲ್ಲಿ. ಸೊ ಆದ್ದರಿಂದ ಜನ ತೊಗೊತಾ ಇರೋದು ಅದೊಂದೇ ಕಾರಣಕ್ಕೆ. ಮತ್ತು ಅದ್ರ ಪ್ರೈಸಿಂಗ್. ಸೊ ಬೇರೆಯವರೆಲ್ಲ ಜಾಸ್ತಿ ಇಟ್ಟಿದ್ದಾರೆ. ಓಲಾದು ಜಾಸ್ತಿ ಇತ್ತು, ಮತ್ತು ಈ ಇಶ್ಯೂಗಳು ಬಂದು ಇದು ಬಂದು ಕಮ್ಮಿ ಆಯಿತು ಅಷ್ಟೇ. ಸೊ ಯಾವಾಗ 2021ರಲ್ಲಿ 22ರಲ್ಲಿ ಸಿಕ್ಕಾಪಟ್ಟೆ ಕೇಸಸ್ ರಿಜಿಸ್ಟರ್ ಆಯಿತು, ಸಿಕ್ಕಾಪಟ್ಟೆ ಜನ ಓಲಾ ತೊಗೊಂಡ್ಬಿಟ್ಟು ಯಾಕಾದರೂ ತಗೊಂಡು ಅಂತ ಫುಲ್ ಗೋಳಾಡೋಕ್ಕೆ ಶುರುವಾದರು. ಆವಾಗ ಓಲಾ ಕಂಪ್ನಿಯವರು ಈ ಗಾಡಿ ಬೆಲೆನ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಹೇಳ್ಬೇಕಂದ್ರೆ. ಯಾಕಂದರೆ ಅದೆಲ್ಲ ಬಿಸ್ನೆಸ್ ಟ್ಯಾಕ್ಟಿಕ್ಸ್ ಅವ್ರದ್ದು. ಎಷ್ಟೋ ಜನ ಓಲಾ ತೊಗೊಂಡು ಅವ್ರ ಗಾಡಿನ ಸರ್ವಿಸ್ ಸೆಂಟ್ರಲ್ಲೇ ಬಿಟ್ಬಿಟ್ಟಿದ್ದಾರೆ, ತಿಂಗಳುಗಟ್ಟಲೆ ಬಿಟ್ಬಿಟ್ಟಿದ್ದಾರೆ. ಆದರೂ ಇನ್ನೂ ಅವ್ರಿಗೆ ಗಾಡಿ ಸಿಕ್ಕಿಲ್ಲ. ಸೊ ಆ ಥರ ಇಶ್ಯೂ ಅಂದರೆ ಆ ಥರ ಗ್ಲಿಚಸ್ ಅವ್ರದ್ದು. ನನ್ನ ಪ್ರಕಾರ ಓಲಾದಲ್ಲಿ ಇಷ್ಟೊಂದು ಗ್ಲಿಚಸ್ ಇರೋದ ಕಾರಣ ಇವರು ಫುಲ್ಲು ಡಿಜಿಟಲಾಗಿ ಮಾಡಿಬಿಟ್ಟಿದ್ದಾರಲ್ಲ ಗಾಡಿನ. ಅದಕ್ಕೆ ಒಂದು ಓ ಎಸ್ ಬೇರೆ ಇದೆ, ಅದು ಅವ್ರದ್ದೇ ಓ ಎಸ್ಸು. ಅದೇನು ಆಂಡ್ರಾಯ್ಡ್ ಅಲ್ಲ, ಅದೇನು iOS ಅಲ್ಲ, ಇದು ಅವ್ರದ್ದೇ ಮೂವ್ ಓ ಎಸ್ ಅಂತ ಅವ್ರದ್ದೇ ಸ್ವಂತ ಓ ಎಸ್ ಇದು. ಸೊ ಡೆವಲಪರ್ ಯಾರು ಇದ್ದಾರಲ್ಲ ಅದು ಅವ್ರದ್ದೇ ಸ್ವಂತ ಡೆವಲಪರ್ಗಳು ಕ್ರಿಯೇಟ್ ಮಾಡಿರೋದು. ಸೊ ಏನೇ ಇಶ್ಯೂ ಇದ್ರೂ ಅವರೇ ರಿಸಾಲ್ವ್ ಮಾಡಬೇಕಾಗುತ್ತೆ. ಇದು ನಾರ್ಮಲಾಗಿ ಬೇರೆಯವ್ರು ರಿಸಾಲ್ವ್ ಮಾಡೋಕ್ಕಾಗಲ್ಲ. ಸೊ ಇದು ಮೇನ್ ಪ್ರಾಬ್ಲಮ್ ಓಲಾ ಅವ್ರದ್ದು. ಮೇನ್ ರೀಸನ್ ಓಲಾ ಗಾಡಿಗಳೆಲ್ಲ ಬ್ರೇಕ್ ಡೌನ್ ಆಗೋದಕ್ಕೆ ಮೇನ್ ರೀಸನ್ ಅದೇ. ನಾನು ಯಾರ್ಯಾರು ನೀವು ಓಲಾ ತೊಗೊಂಡಿದ್ದೀರಲ್ಲ ಅವ್ರಿಗೆಲ್ಲ ಸಜೆಸ್ಟ್ ಮಾಡೋದೇನೆಂದರೆ, ಮೇಜರ್ ಇಶ್ಯೂ ಇದ್ದರೆ ಮಾತ್ರ ತೊಗೊಂಡೋಗಿ ನೀವು ಸರ್ವಿಸ್ ಸೆಂಟರ್ಗೆ. ಮೇಜರ್ ಇಶ್ಯೂ ಅಂದರೆ ಗಾಡಿನೇ ಆಫ್ ಆಗಿಬಿಡ್ತು, ಗಾಡಿ ಏನಾಗ್ತಾಯಿಲ್ಲ, ಇಲ್ಲ ಗಾಡಿ ಚಾರ್ಜ್ ಆಗ್ತಾಯಿಲ್ಲ, ಈ ಥರ ಮೇಜರ್ ಇಶ್ಯೂ ಇದ್ದರೆ ತೊಗೊಂಡೋಗಿ. ಸುಮ್ಮನೆ ಸಣ್ಣ ಇಶ್ಯೂಗೆಲ್ಲ ತೊಗೊಂಡೋಗ್ಬಿಟ್ಟು ಮತ್ತೆ ಅವರು ಇನ್ನೂ ಹಾಳು ಮಾಡಿಬಿಟ್ಟು ಕಳಿಸ್ಬಿಡ್ತಾರೆ ನಿಮ್ಮನ್ನ ಗಾಡಿನ ಆ ಥರ. ಯಾಕಂದರೆ ಸರ್ವಿಸ್ ಸೆಂಟ್ರಲ್ಲಿ ಹುಡುಗರು ಸರಿ ಇಲ್ಲ, ಅಷ್ಟೊಂದು ಗೊತ್ತಿರೋರಿಲ್ಲ ಆ್ಯಕ್ಚುಲಿ. ಇದೆಲ್ಲ ಇದೆಲ್ಲ ಹೊಸದು ಎಲ್ಲರಿಗೂ. ಇವಾಗ ನಾರ್ಮಲ್ ಮೆಕ್ಯಾನಿಕ್ಕು ಅವನಿಗೆ ಮೋಟ್ರಲ್ಲಿ ಏನು ಮಾಡ್ಬೋದು, ಇಂಜಿನಲ್ಲಿ ಏನು ಮಾಡ್ಬೋದು ಅಂತ ಗೊತ್ತಿರುತ್ತೆ. ಇದು ಅಲ್ವಾ. ಸೊ ಆದ್ದರಿಂದ ಮೆಕ್ಯಾನಿಕ್ಗಳೆಲ್ಲ ಇವಾಗ ಕಲಿತಾ ಇದ್ದಾರೆ ವಿಯಲ್ಲಿ ಯಾವ ಥರ ರಿಸಾಲ್ವ್ ಮಾಡಬೇಕು ಇಶ್ಯೂಗಳನ್ನ ವೆಹಿಕಲ್ಗಳಲ್ಲಿ ಅಂತ ಇವಾಗ ಇನ್ನೂ ಕಲಿತಾ ಇದ್ದಾರೆ. ಅವ್ರಿಗೂ ಸರಿಯಾಗಿ ಗೊತ್ತಿಲ್ಲದೆ ಇರೋ ಹತ್ರ ನೀವು ತೊಗೊಂಡೋಗ್ಬಿಟ್ಟು ಗಾಡಿನ ರಿಪೇರಿ ಮಾಡಿ ಅಂದರೆ ಅವ್ರಿಗೆ ಎಷ್ಟು ಗೊತ್ತಿರುತ್ತೋ ಅಷ್ಟೇ ರಿಪೇರಿ ಮಾಡೋಕ್ಕಾಗೋದು ಅವ್ರ ಕೈಯಲ್ಲಿ. ಅದಕ್ಕೆ ತುಂಬ ಮೇಜರ್ ಇಶ್ಯೂ ಇದ್ದರೆ ಮಾತ್ರ ತೊಗೊಂಡೋಗಿ ಗಾಡಿನ. ಮೈನರ್ ಇಶ್ಯೂಗಳಿದ್ದರೆ ಟ್ರೈ ಟು ರಿಸಾಲ್ವ್ ಬೈ ಯುವರ್ ಸೆಲ್ಫ್. ಅಂದರೆ ನೀವೇ
ಅಟ್ಲೀಸ್ಟ್ ರಿಸರ್ವ್ ಮಾಡೋಕ್ಕೆ ಟ್ರೈ ಮಾಡಿ. ಇನ್ ಕೇಸ್ ಸ್ಟ್ಯಾಂಡ್ ಏನೋ ವರ್ಕ್ ಆಗ್ತಾಯಿಲ್ಲ ಅಥವಾ ಮುಂದೆ ಬ್ರೇಕ್ ಪ್ಯಾಡ್ಸ್ ಯಾವುದಾಗಿದ್ದಾವೆ ಅವು ಚೇಂಜ್ ಮಾಡಬೇಕು. ಸೊ ಈ ಥರದವೆಲ್ಲ ಆ್ಯಕ್ಚುಲಿ ನೀವೇ ಮಾಡ್ಕೊಬೋದು. ಮತ್ತು ಮಾರ್ಕೆಟಲ್ಲಿ ಲೀಡಿಂಗ್ ಗಾಡಿ ಓಲಾ ಟಿ ವಿ ಎಸ್ ಏತರ್. ಇಂಡಿಯಾದಲ್ಲಿ ಇರುವಂಥ ಟಾಪ್ 3 ಗಾಡಿಗಳಂದರೆ ಓಲಾ ಟಿ ವಿ ಎಸ್ ಏತರ್. ಇನ್ನೂ ತುಂಬಾ ಬರ್ತಾ ಇದ್ದಾವೆ. ಇನ್ನೊಂದು ಸಿಂಪಲ್ ಒನ್ ಅಂತ ಕೇಳಿದೆ, ಅದು ಸಿಕ್ಕಾಪಟ್ಟೆ ರೇಂಜ್ ಕೊಡುತ್ತಂತೆ, 260 ರೇಂಜ್ ಕೊಡುತ್ತಂತೆ. ಆ ಗಾಡಿನೂ ಚೆಕ್ಔಟ್ ಮಾಡ್ಬೋದಿತ್ತು. ಮತ್ತು ಟಿ ವಿ ಎಸ್ ಐ ಕ್ಯೂಬ್ ಮೋಸ್ಟ್ ಟ್ರಸ್ಟೆಡ್ ಬ್ರ್ಯಾಂಡಲ್ಲೇ ಅದೊಂದಿದೆ ಟಿ ವಿ ಎಸ್ಸು. ನಂದು ಇದು 2ನೇ ಗಾಡಿ. ಸೊ 2ನೇ ಎಲೆಕ್ಟ್ರಿಕ್ ವೆಹಿಕಲ್. ಅಂದರೆ ಆಲ್ರೆಡಿ ಒಂದು ಎಲೆಕ್ಟ್ರಿಕ್ ವೆಹಿಕಲ್ನ ಯೂಸ್ ಮಾಡೋದ್ರಿಂದ ನನಗೆ ಈ ಗಾಡಿಯಲ್ಲಿ ಬೆಸ್ಟ್ ಪರ್ಫಾಮೆನ್ಸ್ ಹೆಂಗೆ ತೊಗೋಬೋದು ಅಂತ ಈಸಿಯಾಗಿ ಗೊತ್ತು ನನಗೆ. ಸೊ ಯಾವ ರೋಡಲ್ಲಿ ಯಾವ ಥರ ಓಡಿಸ್ಬೇಕು, ಯಾವ ಮೋಡಲ್ಲಿ ಓಡಿಸ್ಬೇಕು ಅಂತ ಈಸಿಯಾಗಿ ಒಂದು ಕ್ಯಾಲ್ಕುಲೇಟ್ ಬಂದುಬಿಡುತ್ತೆ. ಆಮೇಲೆ ಎಲ್ಲಿಗೆ ಹೋಗ್ಬೇಕಾದ್ರೆ ಯಾವ ಥರ ಪ್ಲ್ಯಾನ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ತುಂಬ ದೂರ ಹೋಗ್ಬೇಕಾದ್ರೆ ಯಾವ ಥರ ಪ್ಲ್ಯಾನ್ ಮಾಡಬೇಕು, ಹತ್ರ ಹೋಗ್ಬೇಕಾದ್ರೆ ಯಾವ ಥರ ಪ್ಲ್ಯಾನ್ ಮಾಡಬೇಕು, ಎಷ್ಟು ಪರ್ಸೆಂಟೇಜ್ ಬ್ಯಾಟ್ರಿ ಬೇಕು ನನಗೆ, ಮತ್ತು ಬ್ಯಾಟ್ರಿ ಚಾರ್ಜ್ ಯಾವಾಗ ಹಾಕಬೇಕು, ಇದೆಲ್ಲ ಅದು ಒಂದು ಐಡಿಯಾ ಆಲ್ರೆಡಿ ಬಂದುಬಿಟ್ಟಿರುತ್ತೆ ನನಗೆ. ಈ ಗಾಡಿಯಲ್ಲಿ ಸೌಂಡ್ ಬಾಕ್ಸಿಂದ ಹಿಡಿದು ನ್ಯಾವಿಗೇಷನ್ನಿಂದ ಹಿಡಿದು ಬರೋ ಫೀಚರ್ಸ್ ಎಲ್ಲ ಹಂಗೆ ತುಂಬಿಟ್ಟಿದ್ದಾರೆ. ಬೇಕಾಗಿರೋದು ಬ್ಯಾಡ್ದಿರೋದು ಯಾವುದು ಥಿಂಕ್ ಮಾಡಿಲ್ಲ ಅವರು. ಫೀಚರ್ಸಾ ಐಡಿಯಾ ಬಂತ ಹಾಕ್ಬಿಟ್ಟಿದ್ದಾರೆ OS ಅಲ್ಲಿ. ಸೊ ತುಂಬಾ ಬೇಕಾಬಿಟ್ಟಿಯಾಗಿ ಫೀಚರ್ಸ್ಗಳು ಬೇಡ, ಯಾರು ಯೂಸ್ ಮಾಡಲ್ಲ ಆ್ಯಕ್ಚುಲಿ. ಒಂದು ಗಾಡಿ ಒಳಗಡೆ ನಾವೇನು ಮ್ಯೂಸಿಕ್ ಕೇಳ್ತಾ ಕೂತ್ಕೊತೀವ, ಇಲ್ಲ. ಮತ್ತು ಓಲಾ ಮ್ಯಾಪ್ಸ್ ಇರೋದು ಓಕೆನೇ, ಆದರೆ ಎಲ್ಲರೂ ಮೊಬೈಲಲ್ಲೇ ಜಾಸ್ತಿ ಯೂಸ್ ಮಾಡೋದು. ನಾನು ಮೊಬೈಲಲ್ಲೇ ಕಂಫರ್ಟಬಲ್ ಅಂತ ಅನ್ಸುತ್ತೆ, ಅದಕ್ಕೆ ಮೊಬೈಲ್ ಹೋಲ್ಡರ್ ಕೂಡ ಹಾಕ್ಸ್ಬಿಟ್ಟಿದ್ದೀನಿ ಇಲ್ಲಿ. ಸೊ ಓವರಾಲ್ ಏನು ಹೇಳಬೇಕಂದ್ರೆ, ಈ ಗಾಡಿನ ಪ್ರೈಸ್ಗೆ ವರ್ತ್ ಅಂತ ಅನಿಸುತ್ತೆ. ಆದರೆ ಏನೂ ಇಶ್ಯೂ ಬಂದಿಲ್ಲ ಅಂದರೆ ಸಾಕು. ದೇವ್ರ ಹತ್ರ ಅದೇ ಬೇಡ್ಕೊತಾ ಇದೆ, ಗಾಡಿ ಇಸ್ಕೊಬೇಕಾದ್ರೆ ಶೋರೂಮ್ ಹತ್ರ ಯಾವುದೇ ಇಶ್ಯೂ ಬಂದಿಲ್ಲ ಅಂದರೆ ಸಾಕು. ಆರಾಮಾಗಿ ಹೆಂಗೋ ಒಂದು 5-6 ವರ್ಷ ಓಡಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಲೈಫ್ ಸ್ಪ್ಯಾನ್ ಎಷ್ಟಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ಅವ್ರು ಹೇಳಿರೋ ಪ್ರಕಾರ 8 ವರ್ಷ ಬ್ಯಾಟ್ರಿ ಮೇಲೆ ವಾರಂಟಿ ಕೊಟ್ಟಿದ್ದಾರೆ, 3 ವರ್ಷ ಗಾಡಿ ಮೇಲೆ ವಾರಂಟಿ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಸೊ 3 ಇಯರ್ಸ್ ಗಾಡಿಗೆ ಏನೂ ಪ್ರಾಬ್ಲಮ್ ಆದ್ರೂ ಅವರೇ ನೋಡಬೇಕು. ಆಫ್ಟರ್ 3 ಇಯರ್ಸ್ ನಾವು ಎಕ್ಸ್ಟೆಂಡೆಡ್ ವಾರಂಟಿ ತೊಗೋಬೋದು, ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಬ್ಯಾಟ್ರಿಗೆ ಮಾತ್ರ 8 ವರ್ಷ ಕೊಟ್ಬಿಟ್ಟಿದ್ದಾರೆ. 8 ವರ್ಷ ಇಲ್ಲಾಂದರೆ 80,000 ಕಿಲೋಮೀಟರ್. ಸೊ ಯಾವುದು ಫಸ್ಟ್ ಬರುತ್ತೆ ಅದು ಕ್ಲೈಮ್ ಆಗುತ್ತೆ. ಸೊ 80,000 ಕಿಲೋಮೀಟರ್ ಅಂದರೆ ಸುಮ್ಮನೆ ಅಲ್ಲ. 80,000 ಕಿಲೋಮೀಟರ್ ಅಂದರೆ ನಾನು ಆಲ್ಮೋಸ್ಟ್ ಒಂದು 8 ವರ್ಷ ಓಡಿಸ್ಬೋದೇನೋ. ನಾನು ಮ್ಯಾಕ್ಸಿಮಮ್ ಒಂದು ವರ್ಷದಲ್ಲಿ 10,000 ಕಿಲೋಮೀಟ್ರ್ ಓಡಿಸೋದು ಗಾಡಿನ, ಓಡಿಸಿರೋದು ಇದುವರೆಗೂ. ಸೊ 80,000 ಅಂದರೆ ಒಂದು 7 ವರ್ಷ ಇಲ್ಲ 8 ವರ್ಷ ನಾನು ಆರಾಮಾಗಿ ಓಡಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಬ್ಯಾಟ್ರಿ ರೀಪ್ಲೇಸ್ಮೆಂಟ್ ಕಾಸ್ಟ್. ಸೊ ಇದ್ರ ಬ್ಯಾಟ್ರಿನ ರೀಪ್ಲೇಸ್ಮೆಂಟ್ ಮಾಡಬೇಕಾದ್ರೆ ನಿಮಗೆ 60,000-70,000 ಬೇಕಾಗುತ್ತೆ. ಸೊ 60,000-70,000 ಅಂದರೆ ಗಾಡಿಯ ಅರ್ಧ ವ್ಯಾಲ್ಯೂ ಬಂದುಬಿಟ್ಟು ಬ್ಯಾಟ್ರಿಗೆ ಹೋಗ್ಬಿಟ್ಟಿದೆ ಅನಿಸುತ್ತೆ, ಅವರು ಕ್ಲೈಮ್ ಮಾಡ್ತಿರೋ ಪ್ರಕಾರ. ಸೊ ಫ್ಯೂಚರಲ್ಲಿ EV ಮಾರ್ಕೆಟ್ ಇವಾಲ್ವ್ ಆಗ್ತಾ ಇದ್ದಂಗೆ ಬ್ಯಾಟ್ರಿಗಳು ಚೀಪಾಗಿ ಸಿಗ್ತವೆ ಮಾರ್ಕೆಟಲ್ಲಿ ಅಂತ ಹೇಳ್ತಾ ಇದ್ದಾರೆ ರಿಪೋರ್ಟ್ಸ್ಗಳ ಪ್ರಕಾರ. ಸೊ ಅದಕ್ಕೆ ಇನ್ನೂ ತುಂಬ ಟೈಮ್ ಆಗಬೇಕು. ಇನ್ನೂ ಕೆಲವು ವರ್ಷಗಳಾದಮೇಲೆ ಲಿಥಿಯಮ್ ಅಯಾನ್ ಇಂದ ಮಾಡಿರೋ ಬ್ಯಾಟ್ರಿಗಳು ಚೀಪ್ ಆಗಬಹುದು. ಫ್ಯೂಚರಲ್ಲಿ ಆಗದೇ ಇರ್ಬೋದು, ಇನ್ನೂ ಕಾಸ್ಟ್ಲಿ ಆಗ್ಬೋದು. ಸೊ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಬಟ್ ಫ್ಯೂಚರಲ್ಲಿ ಚೀಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಪ್ರೊಡಕ್ಷನ್ ಎಷ್ಟು ಜಾಸ್ತಿ ಆಗುತ್ತೆ ಅಷ್ಟೇ ಅದರ ವ್ಯಾಲ್ಯೂ ಡೌನ್ ಆಗೋಗುತ್ತಲ್ಲ. ಯಾವುದೇ ವಸ್ತು ಆಗಿರಲಿ, ಯಾವುದ್ರದ್ದು ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ ಅದ್ರ ವ್ಯಾಲ್ಯೂ ಅಷ್ಟೇ ಡೌನ್ ಆಗುತ್ತೆ. ಸೊ ನೋಡೋಣ, ಇನ್ ಕೇಸ್ ಫ್ಯೂಚರಲ್ಲಿ ಬ್ಯಾಟ್ರೀಸ್ ಏನಾದರೂ ಕಮ್ಮಿಗಾದರೆ ರೀಪ್ಲೇಸ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಅವಾಗ ಇನ್ನೂ ಒಳ್ಳೆಯದು. ಅಂದರೆ ನೀವು ಪೆಟ್ರೋಲ್ ಗಾಡಿಗೂ ಅದಕ್ಕೂ ಏನಪ್ಪ, ಇವಾಗ ಪೆಟ್ರೋಲ್ ಗಾಡಿನೇ ಓಡಿಸ್ಬೋದಲ್ಲ ನಾವು, 60,000 ಕೊಟ್ಬಿಟ್ಟು 60,000 ಪೆಟ್ರೋಲಲ್ಲಿ ಆರಾಮಾಗಿ ಗಾಡಿ ಓಡಿಸ್ಬೋದಲ್ಲ ಅಂತ ಹೇಳ್ಬೋದು ನೀವು. ಆದರೆ ನೀವು ಒಂದು ಪೆಟ್ರೋಲ್ ಗಾಡಿ ಅದರ ಲೈಫ್ ಸ್ಪ್ಯಾನ್ 10 ವರ್ಷ 15 ವರ್ಷವೂ ಬರ್ತವೆ, 20 ವರ್ಷ ಬರ್ತವೆ. ಅದು ಯೂಸ್ ಮಾಡೋ ಪ್ರಕಾರ ಆ್ಯಕ್ಚುಲಿ ಕಿಲೋಮೀಟರ್ ಲೆಕ್ಕ ಹೋದರೆ ನೀವು ಅದಕ್ಕೆ ಹಾಕೋ ಪೆಟ್ರೋಲು ಮತ್ತು ನೀವು ಟೈಮ್ ಟು ಟೈಮ್ ಸರ್ವಿಸ್ ಮಾಡಿಸಿದ್ರೆ ಆ ಸರ್ವಿಸ್ ಚಾರ್ಜಸ್ಸು, ಮತ್ತು ಇನ್ ಕೇಸ್ ಮಧ್ಯದಲ್ಲೇನಾದರೂ ಇಂಜಿನ್ ಮೇಜರ್ ಪ್ರಾಬ್ಲಮ್ ಬಂದುಬಿಟ್ರೆ ಆ ಇಂಜಿನ್ನ ರಿಪೇರಿ ಮಾಡೋ ಚಾರ್ಜಸ್ ತುಂಬಾ ಜಾಸ್ತಿನೇ ಇರುತ್ತೆ ಪೆಟ್ರೋಲ್ ಗಾಡಿಗಳಲ್ಲೂ.
ಸೊ ಓವರಾಲ್ ನನಗೆ ಪೆಟ್ರೋಲ್ ಗಾಡಿಗಿಂತ ಎಲೆಕ್ಟ್ರಿಕ್ ವೆಹಿಕಲೇ ಬೆಟರ್ ಅಂತ ಅನಿಸುತ್ತೆ. ಯಾಕಂದರೆ ಇದು ಲೆಸ್ ಮೇಂಟೆನೆನ್ಸ್ ಕಾಸ್ಟ್. ಸೊ ಮೇಂಟೆನೆನ್ಸ್ಗೆ ಆಲ್ಮೋಸ್ಟ್ ನೀವು ಝೀರೋ ಮೇಂಟೆನೆನ್ಸಲ್ಲಿ ಓಡಿಸ್ಬೋದು. ಬೇಕಾದ್ರೆ ಮ್ಯಾಕ್ಸಿಮಮ್ ನೀವು ಚೇಂಜ್ ಮಾಡಿಸ್ಬೇಕಾಗಿರೋದು ಫ್ರಂಟು ಬ್ಯಾಕ್ ಬ್ರೇಕ್ ಪ್ಯಾಡ್ಸ್ ಅಂತ ಬರುತ್ತೆ, ಬ್ರೇಕ್ ಶೂ ಅಂತ ಬರುತ್ತಲ್ಲ, ಅದು ಸೌದೋದ್ರೆ ಎವ್ರಿ 6000 ಕಿಲೋಮೀಟ್ರಿಗೆ ಒಂದು ಸಲ ನೀವು ಚೇಂಜ್ ಮಾಡಿಸ್ಬೇಕಾಗುತ್ತೆ. ಅದು ಬಿಟ್ಟರೆ ಜಾಸ್ತಿ ಮೇಂಟೆನೆನ್ಸ್ ಬರೋದೇ ಇಲ್ಲ ಈ ಗಾಡಿಯಲ್ಲಿ. ಕರೆಂಟ್ ಬಿಲ್ ಹೇಳ್ಕೊಳ್ಳೋಣ, ಒಂದು ತಿಂಗಳಿಗೆ ಒಂದು 500 ರೂಪಾಯಿ 600 ರೂಪಾಯಿ ಇಟ್ಕೊಂಡ್ರು ನೀವು, ಅದು ಮ್ಯಾಟ್ರ್ ಆಗೋಲ್ಲ. ಸೊ ತುಂಬ ಜನ ಇ ವಿಗೆ ಸ್ವಿಚ್ ಆಗ್ತಾ ಇದ್ದಾರೆ ಇವಾಗ ಹೋಗ್ತಾ. ಸೊ ಒಳ್ಳೆಯದೇ. ದಿನ ಟ್ರಾವೆಲ್ ಮಾಡೋರು ಈ ಥರ ಇ ವಿಗೆ ಸ್ವಿಚ್ ಆದರೆ ಅವ್ರು ಸ್ವಲ್ಪ ಪೆಟ್ರೋಲಲ್ಲಿ ಉಳಿಸ್ಬೋದು. ಸೊ ನಿಮ್ಮ ಓಲಾ ಹೇಗಿದೆ? ನೀವೇನಾದರೂ ಓಲಾ ತೊಗೊತಾ ಇದ್ದಿದ್ರೆ ನೀವು ತೊಗೋಬಾರ್ದಾ ಅಂತ ಏನಾದರೂ ಡಿಸೈಡ್ ಮಾಡ್ತಾಯಿದ್ರೆ ಐ ವಿಲ್ ಸೇ ಗೋ ಹೆಡ್ ಆ್ಯಂಡ್ ಬೈ ಇಟ್. ಇನ್ನೊಂದು ಸಿಂಪಲ್ ಒನ್ ಅಂತ ಇನ್ನೊಂದಿದೆ ಮಾರ್ಕೆಟಲ್ಲಿ, ಮತ್ತು ಇನ್ನೊಂದು ಹೀರೋ ವೀಡಾ ಅಂತ ಇದೆ, TVS iQube ಇದೆ, ಚೇತಕ್ ಇದೆ. ಸೊ ಇವೆಲ್ಲ ಒಳ್ಳೆ ಬ್ರ್ಯಾಂಡ್ಗಳು. ಅವನು ಟ್ರೈ ಮಾಡ್ಬೋದು ನೀವು. ಏತರ್ ಇದೆ, ಹೌದು. ಸೊ ಅವನು ಟ್ರೈ ಮಾಡ್ಬೋದು ನೀವು. ಸೊ ಓಲಾನೇ ತೊಗೋಬೇಕು ಅಂತ ಫಿಕ್ಸ್ ಆಗಿದ್ದರೆ ನನ್ನ ಅನಿಸಿಕೆ ಪ್ರಕಾರ ನೀವು ತೊಗೋಬೋದು ಓಲಾನ. ಸೊ ಗೋ ಹೆಡ್. ಪ್ರಾಬ್ಲಮ್ ಅಂತೂ ಎಕ್ಸ್ಪೆಕ್ಟ್ ಮಾಡಬೇಕು, ಯಾಕಂದರೆ ಎಷ್ಟೋ ಜನ ಪ್ರಾಬ್ಲಮ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದಾರೆ. ಅದು ಲಕ್ ಮೇಲೆ ಹೋಗುತ್ತೆ. ಇವಾಗ ಸಡನ್ನಾಗಿ ಚಾರ್ಜ್ ಆಗಿಲ್ಲ ಅಂದರೆ ಅಥವಾ ಗಾಡಿನೇ ಆಫ್ ಆಗಿಬಿಟ್ರೆ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅದು ನಮ್ಮ ಕೈಲಿಲ್ಲ. ಅದು ಬಿಟ್ಟರೆ ಮೈನರ್ ಇಶ್ಯೂಗಳು ಬಂದರೆ ಹೆಂಗೋ ನಾವೇ ರಿಸಾಲ್ವ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ಈ ಥರ ಮೈಂಡ್ಸೆಟ್ ಇಟ್ಕೊಂಡು ನೀವು ತೊಗೊತೀನಿ ಅಂತ ಅಂದರೆ ತೊಗೋಬೋದು ಗಾಡಿನ, ಇಲ್ಲ ಅಂದರೆ ಬೇರೆ ಬ್ರ್ಯಾಂಡ್ ನೋಡಿ. ಮತ್ತು ಫ್ಯೂಚರಲ್ಲಿ ಇದ್ರದ್ದು ರೇಂಜ್ ಟೆಸ್ಟ್ ಕೂಡ ಮಾಡ್ತೀನಿ. ಒಂದು ವಿಡಿಯೋ ರೇಂಜ್ ಟೆಸ್ಟ್ ಮೇಲೇ ಹೋಗುತ್ತೆ, ಈ ಹೊಸ ಗಾಡಿಯಲ್ಲಿ ಎಷ್ಟು ರೇಂಜ್ ಬರ್ತಾಯಿದೆ, ಮತ್ತು ಅವ್ರು ಕ್ಲೈಮ್ ಮಾಡ್ತಾ ಇರೋ ರೇಂಜ್ ಎಷ್ಟು. ಸೊ ಕಂಪ್ಲೀಟ್ ನಾರ್ಮಲ್ ಮೋಡಲ್ಲಿ ಒಂದು ಸಲ ರೇಂಜ್ ಟೆಸ್ಟ್ ಮಾಡಿ ನೋಡ್ತೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ನೋಡೋಣ ಆವಾಗ ಟ್ರೂ ರೇಂಜ್ ಎಷ್ಟಿದೆ ಅಂತ ನಾನು ನಿಮಗೆ ಕರೆಕ್ಟಾಗಿ ಹೇಳ್ತೀನಿ. ಯಾಕಂದರೆ ಇದು ಯಾವುದೋ ಪೇಯ್ಡ್ ಪ್ರಮೋಷನ್ ಅಂತೂ ಅಲ್ಲವೇ ಅಲ್ಲ ಇದು. ಯಾಕಂದರೆ ಇದು ಕಂಪ್ಲೀಟ್ ಯೂಸರ್ ಎಕ್ಸ್ಪೀರಿಯೆನ್ಸ್ ನಾನು ಮಾಡ್ತಾ ಇರೋದು. ಇದು ನನ್ನ ಸ್ವಂತ ಗಾಡಿ ಆಗಿರೋದ್ರಿಂದ ನನಗೇನು ಅನಿಸುತ್ತಲ್ಲ, ನನಗೆ ನಿಜವಾಗ್ಲೂ ಏನಂತ ಅನಿಸ್ತಾ ಇದೆ ಅದನ್ನು ಹೇಳ್ತೀನಿ. ಏನಾದ್ರು ಇಶ್ಯೂ ಬಂದಿದ್ದರೆ ಅಲ್ಲಿವರೆಗೂ ಅದನ್ನು ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ ಏನು ಇಷ್ಟ ಆಗಿಲ್ಲ ಅಂತ. ಅದು ಬಿಟ್ಟರೆ ನಿಮ್ಮ ಅನಿಸಿಕೆ ಏನು, ಓಲಾ ಬೇರೆಯವ್ರು ತೊಗೋಬೋದಾ, ಓಲಾ ಗಾಡಿ ಬಗ್ಗೆ ನಿಮ್ಮ ಅನಿಸಿಕೆ ಏನಾದ್ರು ಇದ್ದರೆ ಅದನ್ನು ಕಮೆಂಟಲ್ಲಿ ಹಾಕಿ. ಇನ್ನೂ ಒಳ್ಳೆಯ ಕಂಟೆಂಟ್ಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಡೇ ಡೆವಿಲ್ ಟೈಮ್.